ಹೊರಟೋಗ್ತಾ ಇದೆ, ನಮ್ಮ ಇತಿಹಾಸದ ಬಗ್ಗೆ ಗೌರವ ಹೊರಟೋಗ್ತಾ ಇದೆ, ನಮ್ಮತನದ ಬಗ್ಗೆ ಗೌರವ ಹೊರಟೋಗ್ತಾ ಇದೆ. ಸರ್ಕಾರ ಮಾಡಬೇಕಾಗದ್ದು ಏನ್ರಿ? ಜಪಾನ್ ಮೇಲೆ ಬಾಂಬ್ ಹಾಕಿದ್ರು ಅಮೆರಿಕದವರು, ಜಪಾನ್ ವಾಪಸ್ ಎದ್ದು ನಿಂತಿತ್ತು, ಧೂಳಾಗಿ ಹೋಗಿತ್ತು, ಧೂಳಾಗಿ ಹೋಗಿತ್ತು, ಏನೂ ಇರಲಿಲ್ಲ ಅಲ್ಲಿ. ಆದ್ರೆ ಆ ಜಪಾನ್ ಎದ್ದು ನಿಂತಿತ್ತು. ಹೇಗೆ ಎದ್ದು ನಿಂತಿತ್ತು? ಯಾರು ಬುಟ್ಟಿ ಇಟ್ಕೊಂಡು ಹೋದ್ರೇನು, ನಾನು ನಿಮ್ಗೆ ಉದ್ಯೋಗ ಕೊಡ್ರಿ, ಉದ್ಯೋಗ ಕೊಡ್ರಿ, ಅದು ಕೊಡ್ರಿ, ಇದು ಕೊಡ್ರಿ ಅಂತ ಹೇಳಿ ಹೋದ್ರೇನು? ನಾವು ಜಪಾನ್ ಅನ್ನ ಕಟ್ತೀವಿ ಅಂತಕ್ಕಂತ ಒಂದೇ ಒಂದು ವಿಶ್ವಾಸ, ನಾವು ಜಪಾನಿಯರು, ನಾವು ಜಪಾನ್ ಅನ್ನ ಕಟ್ತೀವಿ. ಆ ಒಂದು ದೇಶದ ಬಗ್ಗೆ, ಮಣ್ಣಿನ ಬಗ್ಗೆ ಇರತಕ್ಕಂತ ಸ್ವಾಭಿಮಾನ ಏನಿತ್ತು, ಅದು ಜಪಾನ್ ಅನ್ನ ನಿರ್ಮಾಣ ಮಾಡಿತು, ಜಪಾನ್ ಅನ್ನ ನಿರ್ಮಾಣ ಮಾಡಿತು. ದೇಶ ಇಲ್ಲದೆ ಇರತಕ್ಕಂತಹ ಜನ ಇಸ್ರೇಲ್ದವರು, ನೆಲನೇ ಇರಲಿಲ್ಲ ಅವರಿಗೆ, ಅಲೆಮಾರಿಗಳಾಗಿದ್ರು 1800 ವರ್ಷಗಳ ಕಾಲ. ಅವರು ದೇಶವನ್ನ ಕಟ್ಟಿದ್ರು ಸ್ವಾಮಿ. ಇವತ್ತು ಜಗತ್ತಿನ ಅತ್ಯಂತ ಬಲಿಷ್ಠ ದೇಶ ಇಸ್ರೇಲ್. ಅಮೆರಿಕ ಕೂಡ ತಲೆಬಾಗತ್ತೆ. ಇಸ್ರೇಲ್ ಏನಾದ್ರು ತೀರ್ಮಾನ ತಗೊಂಡ್ರೆ ಅಮೆರಿಕ ಕೂಡ ಧೈರ್ಯ ಇಲ್ಲ ಇಸ್ರೇಲ್ ವಿರೋಧ ಮಾಡಲಿಕ್ಕೆ. ಹೇಗ್ರಿ ಕಟ್ಟಿದ್ರು? ಶೂನ್ಯದಿಂದ ಸೃಷ್ಟಿ. ದೇಶದ ಬಗ್ಗೆ, ಆ ಮಣ್ಣಿನ ಬಗ್ಗೆ, ಅವರ ಪರಂಪರೆ ಬಗ್ಗೆ, ಅವರ ಇತಿಹಾಸದ ಬಗ್ಗೆ ಇರತಕ್ಕಂತ ಅಭಿಮಾನ. ಹಿಬ್ರು ಅಂತಕ್ಕಂತ ಭಾಷೆ ಮರ್ತೇ ಹೋಗಿತ್ತು, ಒಬ್ಬ ಉಳಿದಿದ್ದ. ಇಸ್ರೇಲಿನ ರಾಷ್ಟ್ರ ಭಾಷೆ ಹಿಬ್ರು, ಒಬ್ಬ ಉಳಿದಿದ್ದ. ಆ ಒಬ್ಬನನ್ನು ಹಿಡ್ಕೊಂಡ್ಬಂದ್ರು, ಅವನ ಹತ್ರ ಏನೆಲ್ಲ ಶಬ್ದಗಳಿತ್ತು ಅದಷ್ಟು ಬರೆಸಿದ್ರು, ಅವನಿಗೆ ಏನೇನು ಲಿಪಿ ಗೊತ್ತಿತ್ತು ಅದಷ್ಟು ಬರೆಸ್ಕೊಂಡ್ರು. ಯಾಕೆಂತಂದ್ರೆ ಇಸ್ರೇಲ್ಗೆ ದೇಶನೇ ಇರಲಿಲ್ಲ, ಜಗತ್ತಿನ ಬೇರೆ ಬೇರೆ ಮೂಲೆಯಲ್ಲಿ ಹಂಚೋಗ್ಬಿಟ್ಟಿದ್ರು ಅವರು. ಒಬ್ರು ರಷ್ಯನ್ ಮಾತಾಡ್ತಾ ಇದ್ರು, ಒಬ್ರು ಮಲಯಾಳಿ ಮಾತಾಡ್ತಾ ಇದ್ರು, ಒಬ್ರು ಆ ಕಡೆ ಜಪಾನಿ ಮಾತಾಡ್ತಾ ಇದ್ರು, ದೇಶನೇ ಇರಲಿಲ್ಲ. ಆ ಒಬ್ಬ ವ್ಯಕ್ತಿಯನ್ನ ಹಿಡ್ಕೊಂಡು ಲಿಪಿಯನ್ನ ಅಭಿವೃದ್ಧಿ ಮಾಡಿದ್ರು, ಭಾಷೆಯನ್ನ ಅಭಿವೃದ್ಧಿ ಮಾಡಿದ್ರು. ಇವತ್ತು ಜಗತ್ತಿನ ಎಲ್ಲ ಜನ ಹಿಬ್ರು ಯೂನಿವರ್ಸಿಟಿಗೆ ಅಧ್ಯಯನ ಮಾಡ್ಲಿಕ್ಕೆ ಹೋಗ್ತಾರೆ. ಕಣ್ರಿ, ಒಂದು ಭಾಷೆಯನ್ನ, ಒಂದು ಸಮುದಾಯವನ್ನ, ಒಂದು ದೇಶವನ್ನ, ತಂತ್ರಜ್ಞಾನವನ್ನ ಕಟ್ಟಿ ಬೆಳೆಸಿರ್ತಕ್ಕಂಥದ್ದು ದುಡ್ಡಲ್ಲ ಕಣ್ರಿ, ಒಳಗಡೆ ಇರತಕ್ಕಂಥ ಕೆಚ್ಚು. ಕೆಚ್ಚು ಈ ದೇಶ ನನ್ನದು, ಈ ದೇಶ ಕಟ್ಟಬೇಕು, ಈ ಸಮಾಜ ನನ್ನದು, ಈ ಸಮಾಜವನ್ನು ಕಟ್ಟಬೇಕು, ಈ ಜನ ನನ್ನವರು, ಅವರ ಬದುಕು ಅಭಿವೃದ್ಧಿ ಆಗಬೇಕು ಅಂತಕ್ಕಂತಹ ಪ್ರೀತಿ. ಆದ್ರೆ ನಮ್ಮ ಕಾಂಗ್ರೆಸ್ಗೆ ಶುರು ಮಾಡಿದವರು ವಿದೇಶಿಯರು, ಇವತ್ತು ಆಳ್ತಾ ಇರತಕ್ಕಂಥವ್ರು ವಿದೇಶಿಯರು. ಬೇರೆ ದೇಶಕ್ಕೆ ಅಡ್ಡ ಸಲಾಂ ಡೊಗ್ ಸಲಾಂ ಹೊಡೆಯೋದೇ ನಮ್ಮ ಸಂಪ್ರದಾಯ ಅಂತ ಅನ್ಕೊಂಡ್ ಬಿಡಿಯಾರೆ ಈ ಕಾಂಗ್ರೆಸ್ ಅವರು. ಯಾರಾದ್ರೂ ಕಾಂಗ್ರೆಸ್ ನಲ್ಲಿ ಇದ್ದವರು ಇದ್ರೆ, ಇಲ್ಲಿ ನಿಮಗೇನಾದ್ರು ಸ್ವಾಭಿಮಾನ ಇದ್ರೆ, ಖಂಡಿತವಾಗ ಆ ವಿದೇಶಿ ಮಹಿಳೆಯರನ್ನ ಬಿಟ್ಟು ಈ ಕಡೆ ಬರ್ರಿ, ನಿಮ್ಗೆ ನಾವು ನ್ಯಾಯ ಕೊಡ್ತೀವಿ. ಇದಾರೆ, ಇನ್ನೂ ಇದಾರೆ ಒಳ್ಳೆ ಜನ ಕಾಂಗ್ರೆಸ್ ನಲ್ಲೂ ಇದಾರೆ ಸ್ವಾಮಿ. ಅದು ನಿಮ್ಮ ಒಳ್ಳೆತನಕ್ಕೆ ಶೋಭೆ ನೀಡುವುದಿಲ್ಲ. ಬಿಟ್ಟು ಬನ್ನಿ ಆ ಇಟಲಿಯನ್ನ, ಬನ್ನಿ ಭಾರತಕ್ಕೆ, ನಾವು ನಿಮಗೆ ಆಧಾರ ಶಕ್ತಿಯನ್ನು ಕೊಡ್ತೀವಿ, ಆಶ್ರಯವನ್ನು ಕೊಡ್ತೀವಿ. ನಿಮ್ಮ ಸ್ವಾಭಿಮಾನಕ್ಕೆ ತಕ್ಕಂತೆ, ನಿಮ್ಮ ಶಕ್ತಿಗೆ ತಕ್ಕಂತೆ ದೇಶ ಕಟ್ಟಲಿಕ್ಕೆ ನಾವು ಅವಕಾಶ ಕೊಡ್ತೀವಿ. ಆ ವಿದೇಶಿಯರು ಯಾಕ್ರಿ ಡೊಗ್ಸಲ ಮಾಡಿದ್ರಿ? ಇದು ನಮ್ಮ ರಕ್ತದ ಭಾಷೆ ಅಲ್ಲ. ಇದು ಈ ರಕ್ತ ಯಾವತ್ತೂ ಕೂಡ ತಲೆಬಾಗಲಿಲ್ಲ, ತಲೆಬಾಗಲಿಕ್ಕೆ ಸಾಧ್ಯವೂ ಇಲ್ಲ. ಆದ್ರೆ ನಮ್ಮ ಆ 1000 ವರ್ಷಗಳ ಸ್ವಾಭಿಮಾನಿ ರಕ್ತವನ್ನು ತಗೊಂಡು ಹೋಗಿ ಯಾವುದೋ ವಿದೇಶಿ ಹೆಣ್ಮಗಳ ಎದುರುಗಡೆ ಚೆಲ್ತಾ ಇದಲ್ಲ ಸ್ವಾಮಿ, ನಾಚಿಕೆ ಆಗಬೇಕು ನಿಮಗೆ, ನಾಚಿಕೆ ಆಗಬೇಕು. ನಮಗೆ ನಮ್ಮ ತನದ ಆಧಾರದ ಮೇಲೆ ಈ ರಾಜ್ಯವನ್ನು ಕಟ್ಟಬೇಕು, ದೇಶವನ್ನು ಕಟ್ಟಬೇಕು. ಅದಕ್ಕೋಸ್ಕರ ಬಿಜೆಪಿ ಇವತ್ತು ಬೇಕಾಗಿದೆ, ಬಿಜೆಪಿ ಬೇಕಾಗಿದೆ ಸ್ವಾಮಿ. ನಮಗೆ ಕುರ್ಚಿ ಬೇಕು ಅಂತ ನಾವು ಅಧಿಕಾರವನ್ನು ಕೇಳ್ತಾ ಇಲ್ಲ. ಸರ್ಕಾರವನ್ನು ನಡೆಸಬೇಕು, ಏನೋ ಒಂದು ಉದ್ಘಾಟನೆ ಮಾಡಬೇಕು, ನಾಳೆ ವಿಧಾನಸೌಧದಲ್ಲಿ ಭಾಷಣ ಮಾಡಬೇಕು ಅಂತ ನಾವಿವತ್ತು ಜನರ ಎದುರುಗಡೆ ಆದೇಶಕ್ಕೆ ಹೋಗ್ತಾ ಇಲ್ಲ. ಈ ಕನ್ನಡ ನಾಡಿನ ಮಣ್ಣಿಗೆ ಒಂದು ಹೊಸ ಭರವಸೆಯ ಬದುಕನ್ನು ಕೊಡಬೇಕಾಗಿದೆ. ಅದಕ್ಕೋಸ್ಕರ ನಾವಿವತ್ತು ಆಡಳಿತವನ್ನು ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಎಂಥ ಅದ್ಭುತ ಶಕ್ತಿ ಈ ಕನ್ನಡ ನಾಡಿನಲ್ಲಿದೆ, ಈ ಕನ್ನಡದ ಮಣ್ಣಿಗಿದೆ, ಕನ್ನಡಿಗರಿಗಿದೆ. ಇಡೀ ದೇಶದಲ್ಲಿ, ಇಡೀ ದೇಶದ ಪ್ರತಿಯೊಂದು ಮೂಲೆಯ ಇತಿಹಾಸವನ್ನು ಹುಡ್ಕೊಂಡು ಬಂದ್ರೆ ಎಲ್ಲೋ ಒಂದ್ ಕಡೆ, ಎಲ್ಲೋ ಒಂದ್ ಕಡೆ ಕನ್ನಡ ನಾಡಿನವರೇ ಹೋಗಿ ಅಧಿಕಾರವನ್ನು ನಡೆಸಿದ್ರು ಎಲ್ಲ ಮೂಲೆಗಳಲ್ಲಿ. ಬಂಗಾಳದ ಸೇನರ ನಮ್ಮವರು, ಒಡಿಸಾದ ಗಜಪತಿ ದೊರೆಗಳು ನಮ್ಮವರು, ಇಡೀ ದೇಶದಲ್ಲಿ ನಮ್ಮವರು ಆಡಳಿತದ ಪದಚಿಹ್ನೆಯನ್ನು ನಾವು ಕಾಣ್ತೀವಿ. ಅಂತಹ ಕನ್ನಡಿಗರಿಗೆ ಎಂಥ ದೌರ್ಭಾಗ್ಯ ಇವತ್ತು ಬಂದೊದಗಿದೆ. ಈ ಕನ್ನಡ ನಾಡನ್ನು ಮತ್ತೊಮ್ಮೆ ಕಟ್ಟಬೇಕು, ಕರ್ನಾಟಕವನ್ನು ಮತ್ತೊಮ್ಮೆ ಬಲಪಡಿಸಬೇಕು, ಕರ್ನಾಟಕದ ಆ ರಾಜಸಿಂಹಾಸನ ಮತ್ತೊಮ್ಮೆ ಬೆಳಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಪರಿವರ್ತನಾ ಯಾತ್ರೆ ನಿಮ್ಮ ಎದುರುಗಡೆ ಬಂದಿದೆ ಸ್ವಾಮಿ. ಈ ಪರಿವರ್ತನಾ ಯಾತ್ರೆ ಕೇವಲ ರಾಜಕಾರಣದ ಪರಿವರ್ತನೆಗೋಸ್ಕರ ಅಲ್ಲ, ವ್ಯವಸ್ಥೆಯ ಬದಲಾವಣೆಗೋಸ್ಕರ, ಸರ್ಕಾರದ ಬದಲಾವಣೆಗೋಸ್ಕರ,
ನಮ್ಮನ್ನ ಕಾಡ್ತಾ ಇರತಕ್ಕಂತಹ ಈ ಒಂದು ಶನಿ ಸಂತಾನವನ್ನ ತೊಡಗಿಸ್ಲಿಕ್ಕೋಸ್ಕರ ಇವತ್ತು ಪರಿವರ್ತನ ಯಾತ್ರೆ ಬಂದಿದೆ. ಆ ಪರಿವರ್ತನ ಯಾತ್ರೆಗೆ ತಾವೆಲ್ಲರೂ ಕೂಡ ಹೃತ್ಪೂರ್ವಕವಾಗಿ ಬೆಂಬಲಿಸಿ ಗೌರವವನ್ನ ಕೊಡಬೇಕು ಅಂತಕ್ಕಂತಹ ವಿನಂತಿಯನ್ನು ಮಾಡಿಕೊಳ್ತಾ ಮುಂದಿನ ಈ ಒಂದು ಸಭೆಯಲ್ಲಿ ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಯಡಿಯೂರಪ್ಪನವರು ತಮ್ಮ ಅನಿಸಿಕೆಯನ್ನು ಹಂಚಿಕೊಳ್ಬೇಕು ಅಂತಕ್ಕಂಥ ವಿನಂತಿಯೊಂದಿಗೆ ಸೇರಿರ್ತಕ್ಕಂಥ ಈ ಸಭೆಯಲ್ಲಿ ಹಳ್ಳಿ ಹಳ್ಳಿಗಳಿಂದ ಬಂದಿದ್ರಿ, ನೂರಾರು ಜನ ಬಂದಿದ್ರಿ. ಖಂಡಿತವಾಗಿ ಇದೇ ಸಂಕೇತ, ಕುಮಟಾದಲ್ಲಿ ಬದಲಾವಣೆ ಕಾಣ್ತಾ ಇದೆ, ಬದಲಾವಣೆ ಆಗ್ತಾ ಇದೆ. ಖಂಡಿತವಾಗಿ ಬಿಜೆಪಿ ಗೆಲ್ಲತ್ತೆ, ಭರವಸೆಯನ್ನು ಕೊಡ್ತೀವಿ ಯಡಿಯೂರಪ್ಪನವರೇ. ಉತ್ತರ ಕನ್ನಡದ ಆರಕ್ಕೆ ಆರು ವಿಧಾನಸಭಾ ಕ್ಷೇತ್ರ ಬಿಜೆಪಿಯ ಮಡಿಲಲ್ಲಿರುತ್ತೆ. ಇಷ್ಟನ್ನ ಹೇಳ್ತಾ